ಟೀಂ ಇಂಡಿಯಾ ಟಿ20 ವಿಶ್ವಕಪ್ ಗೆದ್ದು 140 ಕೋಟಿ ಭಾರತೀಯರ ಮಹದಾಸೆ ಈಡೇರಿಸಿತ್ತು. ದೇಶವಿಡಿ ಈ ಸಂಭ್ರಮದಲ್ಲಿ ಮುಳುಗುತ್ತಿರುವ ಹೊತ್ತಲ್ಲೇ ಟೀಂ ಇಂಡಿಯಾದ ಸ್ಟಾರ್ಗಳಾದ ವಿರಾಟ್ ಕೊಹ್ಲಿ, ರೋಹಿತ್ ಶರ್ಮಾ ಹಾಗೂ ರವೀಂದ್ರ ಜಡೇಜಾ ಬಿಗ್ ಶಾಕ್ ಕೊಟ್ಟಿದ್ರು. ಯಾವೊಬ್ಬ ಭಾರತೀಯ ಕ್ರಿಕೆಟ್ ಪ್ರೇಮಿ ಕೂಡ ನಿರೀಕ್ಷೆ ಮಾಡಿರಲಿಲ್ಲ. ಅಂತ ನಿರ್ಧಾರ ಕೈಗೊಂಡ್ರು, ಒಬ್ಬರ ಹಿಂದೆ ಒಬ್ಬರಂತೆ ಟಿ20 ಕ್ರಿಕೆಟ್ಗೆ ಗುಡ್ ಬೈ ಹೇಳಿಬಿಟ್ರು. ಬರೀ ಫ್ಯಾನ್ಸ್ ಅಷ್ಟೇ ಅಲ್ಲ, ಡ್ರೆಸ್ಸಿಂಗ್ ರೂಮ್ನಲ್ಲಿ ಕೂಡ ಈ ಬಗ್ಗೆ ಯಾರಿಗೂ ಇದರ ಸಣ್ಣ ಸಿಳುವು ಕೂಡ ಸಿಕ್ಕಿರಲಿಲ್ಲ. ಕೊಹ್ಲಿ, ರೋಹಿತ್ ಹಾಗೂ ಜಡೇಜಾ ಒಬ್ಬರಾದ ನಂತರ ಒಬ್ಬರು ಟಿ20 ಕ್ರಿಕೆಟ್ಗೆ ವಿದಾಯ ಘೋಷಿಸಿದ್ರು. ಆದರೆ ಈ ಮೂವರು ಆಟಗಾರರು ನಿವೃತ್ತಿ ಘೋಷಿಸುವ ಮುಂಚೆ ಡ್ರೆಸ್ಸಿಂಗ್ ರೂಮ್ನಲ್ಲಿ ಚರ್ಚೆಯನ್ನೇ ಮಾಡಿರಲಿಲ್ವಂತೆ. ಇನ್ಫ್ಯಾಕ್ಟ್ ಯಾವೊಬ್ಬ ಆಟಗಾರ ಸಪೋರ್ಟ್ ಸ್ಟಾಫ್ಗೂ ಕೂಡ ಮಾಹಿತಿ ಇರಲಿಲ್ವಂತೆ. ವಿಶ್ವಕಪ್ ಗೆದ್ದ ಬೆನ್ನಲ್ಲೇ ವಿದಾಯದ ನಿರ್ಧಾರ ತೆಗೆದುಕೊಂಡಿದ್ದರಿಂದಾಗಿ ವಿಶ್ವಕಪ್ ಗೆದ್ದ ಸಂಭ್ರಮಕ್ಕಿಂತ ಡ್ರೆಸ್ಸಿಂಗ್ ರೂಮನ್ನು ಆಘಾತವೇ ಕಾಡಿತ್ತು ಅಂತ ಟೀಂ ಇಂಡಿಯಾ ಮಾಜಿ ಬೌಲಿಂಗ್ ಕೋಚ್ ಪರಾಸ್ ಮಾಂಬ್ರೆ ಹೇಳಿದ್ದಾರೆ.